हाय फ्रेंड्स, वेलकम बैक टू रजनी अडिगे। नानु रजनी। तुम्बा सॉफ्ट आगी स्पॉन्जी आगिरुवंता केक्न नावु कुक्करल्ली याव रीति माडोदु अंत नोडोण। ओवन इल्दे यावदे रीति क्रीम ना बळसते मोट्टेन बळसते ई केक्न माड्ता इद्दीवि। तुम्बाने सुलभवागि नीवु राखि हब्बक्के रक्षाबंधनगे ईजियागि माड्कोबहुदु। केलवे इंग्रीडियंट्स ना बळसता इद्दीवि। नीवु ई केक्न याव रीति सुलभवागि माड्बहुदु अन्नो टिप्सन्नु सह नानु हेळ्ता इद्दीनि। वीडियोन एल्लू स्किप माडदे लास्ट वर्गू नोडि। वीडियो इष्ट आदरे लाइक माड़ोदन्न खंडित मरीबेड़ी। हागे ई वीडियोन शेर माड़ोदन्न सह मरीबेड़ी। ईग मोदलु नानिल्ली 3 लीटर कुकर न तगोंडिद्दीनि। चिक्क कुकर न यूज माडि 1 स्पून अष्टु एण्णेन हाक्ता इद्दीवि। एण्णे हाकि इदन्न कुकर गे ग्रीस माड्कोबेकागुत्ते। इदन्न नीवु कैयिंद सह हच्चकोबहुदु। सुत्त मत्ते केळभागदल्लि नीटागि हच्चकोबेकागुत्ते। ई रीति ग्रीस माडिद मेले नाविल्लि 1 स्पून अष्टु मैदा हिटन्न हाकोता इद्दीवि। मैदा हिटन्न हाकि डस्टिंग माड्कोबेकु। कुक्कर्न रोटेट माड्ता नाविल्लि डस्टिंग न माड्कोतीवि। कैयिंद नीवु स्प्रेड माडोदक्के होगबेडि। नोडि ई रीति कुक्कर्न तिरुगिस्ता नाविल्लि एल्ल कडेगूनु ई मैदा हिटन्न हरड्कोबेकागुत्ते। ई रीति माडोद्रिंद केक् सुलभवागि डीमोल्ड आगुत्ते। होरगडे बरोदक्के ईजि आगुत्ते केक् पात्रदिंद। इदर बदलु नीवु बटर् पेपर् इद्रे बटर् पेपर्न कट् माडि हाकबहुदु। नेक्स्ट नानिल्लि ओंदु मिक्सिंग बोल न तगोंडिदीनि। ओंदु पात्रेन तगोंडु नंतर इदक्के अर्ध कप् अष्टु उळि बंदिल्दे इरुवंत मोसरुन यूस माडबेकु। उळि आगिरबारदु मोसरु। टी कप् इरुत्तल्ल मनेयल्लि आ अळतेले माड्ता इद्दीवि। अर्ध कप् अष्टु मोसरु उळि बंदिरबारदु। ओंदु कप् अष्टु सक्करेन हाकोता इद्दीवि। मोदलु नावु मोसरु मत्ते सक्करे एरडुनु चेन्नागि मिक्स आगबेकु। शुगर पूर्तियागि मेल्ट आगबेकु, पूर्तियागि करगबेकु। अल्लिवर्गू नावु इदन्न विस्क् माडबेकागुत्ते। नीवु इदन्न स्पून इंद सह माडबहुदु। एग् बीटर् इद्रे एग् बीटर् इंद माडिद्रे ईजी आगुत्ते। नोडि ई रीति चेन्नागि मिक्स् माडिद मेले पूर्तियागि करगिदे। नोडि इदु निमगे ओंदु 10 निमिष टैम् तगोळुत्ते ई प्रोसेस् माडक्के। इल्लि नानु वेनिला एसेन्स् न हाक्ता इदीनि। इदर बदलु एलक्कि पुडिन सह नीवु हाकबहुदु। नंतर सनफ्लवर् आयिल् हाक्ता इदीनि। अर्ध कप् अष्टु सूर्यकांति एण्णेन हाकिदीनि। सेम् टी कप्पिन अळतेयल्लि नाविल्लि अर्ध ग्लास् अष्टु सूर्यकांति एण्णेन हाकिदीवि। नंतर इदन्न चेन्नागि मिक्स् माडि नावु हाकिरुवंत मोसरु सक्करे मत्ते एण्णे ई मूरु चेन्नागि मिक्स् आगबेकु। अल्लिवर्गू 1-2 निमिष चेन्नागि मिक्स् माडि नंतर इदक्के ಕಾಯಿಸಿ ಆರಿಸಿರುವಂತ ಹಾಲು ರೂಮ್ ಟೆಂಪರೇಚರ್ ಅಲ್ಲಿರುವಂತ ಹಾಲನ್ನ ಬಳಸಿದೀವಿ। ಫ್ರಿಡ್ಜ್ ಇಂದ ತೆಗೆದಿರೋ ಹಾಲನ್ನ ಹಾಕೋದಕ್ಕೆ ಹೋಗಬೇಡಿ। ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಇದಕ್ಕೆ ನಾವು 2 ಕಪ್ ಅಷ್ಟು ಮೈದಾ ಹಿಟ್ಟನ್ನ ಹಾಕ್ತಾ ಇದೀವಿ। ಸೇಮ್ ಟೀ ಕಪ್ಪಿನ ಅಳತೆಯಲ್ಲೇನೆ 2 ಕಪ್ ಅಷ್ಟು ಮೈದಾ ಹಿಟ್ಟು। 1 ಟೀಸ್ಪೂನ್ ಅಷ್ಟು ಬೇಕಿಂಗ್ ಪೌಡರ್ ನ ಹಾಕಿದೀನಿ। ಬೇಕಿಂಗ್ ಪೌಡರ್ ಇಲ್ಲ ಅಂದ್ರೆ ಈನೋ ಪ್ಯಾಕೆಟ್ 10 ರೂಪಾಯಿದ ಬರುತ್ತಲ್ಲ ಅದನ್ನ ನೀವು ಯೂಸ್ ಮಾಡಬಹುದು। ಎಲ್ಲರಿಗೂ ತುಂಬಾನೇ ಸುಲಭವಾಗಿ ಈ ಈನೋ ಪ್ಯಾಕೆಟ್ ಸಿಗುತ್ತೆ। ಚೆನ್ನಾಗಿ ಒಂದೇ ಡೈರೆಕ್ಷನ್ ಅಲ್ಲಿ ತಿರುಗಿಸ್ತಾ ಯಾವುದೇ ರೀತಿ ಗಂಟಿಲ್ಲದಾಗೆ ಮಿಕ್ಸ್ ಮಾಡಬೇಕಾಗುತ್ತೆ। ಹೀಗೆ ನೀವು ಈನೋ ಅಥವಾ ಬೇಕಿಂಗ್ ಪೌಡರ್ ನ ಹಾಕೋದ್ರಿಂದ ಕೇಕ್ ಚೆನ್ನಾಗಿ ಉಬ್ಬಿ ಬರುತ್ತೆ। ಅದಕ್ಕೋಸ್ಕರ ನಾವಿಲ್ಲಿ ಈನೋ ಅಥವಾ ಬೇಕಿಂಗ್ ಪೌಡರ್ ನ ಯೂಸ್ ಮಾಡ್ತೀವಿ। ಚೆನ್ನಾಗಿ ವಿಸ್ಕ್ ಮಾಡಿದ ಮೇಲೆ ಯಾವುದೇ ಗಂಟಿ ಇರಬಾರದು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ। ನಂತರ ಇದನ್ನ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರುವಂತ ಪಾತ್ರೆಗೆ ಹಾಕೋಬೇಕಾಗುತ್ತೆ ಕುಕ್ಕರ್ ಗೆ। ಡಸ್ಟಿಂಗ್ ಮಾಡಿ ಇಟ್ಕೊಂಡಿರುವಂತ ಕುಕ್ಕರ್ ಗೆ ನಾವು ಇವಾಗ ಬ್ಯಾಟರ್ ನ ಹಾಕ್ತಾ ಇದೀವಿ, ಕೇಕ್ ಬ್ಯಾಟರ್ ನ। ಯಾವಾಗಲೂ ಕೇಕ್ ಮಾಡಬೇಕಾದ್ರೆ ಮೊದಲೇ ನೀವು ಪಾತ್ರೆನ ರೆಡಿ ಮಾಡಿ ಇಟ್ಕೋಬೇಕು। ನಂತರ ಬ್ಯಾಟರ್ ಆದ ತಕ್ಷಣನೇ ನೀವು ಕುಕ್ಕರ್ ಗೆ ಹಾಕಬೇಕಾಗುತ್ತೆ। ಹಾಕಿದ ಮೇಲೆ ನಾನು ಇಲ್ಲಿ ಒಂದು 2 ಸತಿ ನೆಲಕ್ಕೆ ಕುಟ್ತಾ ಇದೀನಿ। ಈ ರೀತಿ ಮಾಡೋದ್ರಿಂದ ಸಮವಾಗಿ ಸ್ಪ್ರೆಡ್ ಆಗುತ್ತೆ, ಅದಲ್ಲದೆ ಹೇರ್ ಬಬಲ್ಸ್ ಇದೆ ಹೋಗುತ್ತೆ। ಮತ್ತೆ ನಾವು ಇಲ್ಲಿ ಕುಕ್ಕರ್ ಮುಚ್ಚಳನ ಹಾಕ್ತಾ ಇದೀವಿ, ಗ್ಯಾಸ್ಕೆಟ್ ನ ರಿಮೂವ್ ಮಾಡಿಲ್ಲ, ವಿಶಲ್ ನ ತೆಗೆದಿದೀವಿ, ವಿಶಲ್ ನ ತೆಗಿಬೇಕಾಗುತ್ತೆ। ಇಲ್ಲಿ 5 ನಿಮಿಷ ಮುಂಚೆನೇ ನಾನು ಗಟ್ಟಿಯಾಗಿರುವಂತ ತವಾನ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ। ತವಾ ಚೆನ್ನಾಗಿ ಬಿಸಿ ಆಗಬೇಕು। ಬಿಸಿ ಆದ ಮೇಲೆ ನಾವು ಕುಕ್ಕರ್ ನ ಕರೆಕ್ಟ್ ಆಗಿ ಮಧ್ಯ ಭಾಗಕ್ಕೆ ಇಡ್ತಾ ಇದೀವಿ। ವಿಶಲ್ ನ ಹಾಕ್ತಾ ಇಲ್ಲ, ವಿಶಲ್ ಹಾಕಬೇಡಿ। ಇದನ್ನ ನಾವು 25 ರಿಂದ 35 ನಿಮಿಷ ಬೇಕ್ ಮಾಡಬೇಕಾಗುತ್ತೆ ಲೋ ಫ್ಲೇಮ್ ಅಲ್ಲಿ, ಕಡಿಮೆ ಉರಿಯಲ್ಲಿ। 35 ನಿಮಿಷ ಆದ ಮೇಲೆ ತೋರಿಸ್ತಾ ಇದೀನಿ ನೋಡಿ, 35 ನಿಮಿಷ ಇದನ್ನ ಬೇಯಿಸ್ಕೋಬೇಕಾಗುತ್ತೆ ಕಡಿಮೆ ಉರಿಯಲ್ಲಿ। ಈಗ ಒಂದು ಟೂತ್ ಪಿಕ್ ನ ಸೆಂಟರ್ ಗೆ ಹಾಕಬೇಕಾಗುತ್ತೆ, ಮಧ್ಯಭಾಗಕ್ಕೆ ಹಾಕಬೇಕು। ಮಧ್ಯಭಾಗಕ್ಕೆ ಹಾಕಿ ತೆಗೆದ್ರೆ ಅಂಟದೆ ಬಂದ್ರೆ ಕೇಕ್ ಬೆಂದಿದೆ ಅಂತ।
ಬೆಂದಿದ್ರೆ ಇದನ್ನ ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಡಬೇಕಾಗುತ್ತೆ. ಒಂದು ವೇಳೆ ಬೆಂದಿಲ್ಲ ಅಂದರೆ 10 ನಿಮಿಷ ಮತ್ತೆ ನೀವು ಬೇಯಿಸ್ಕೋಬೇಕಾಗುತ್ತೆ. ಈಗ ನಾನಿಲ್ಲಿ ಬೆಣ್ಣೆನ ಬಳಸ್ತಾ ಇದ್ದೀನಿ. ನೀವಿಲ್ಲಿ ತುಪ್ಪನ ಸಹ ಬಳಸಬಹುದು, ಇಲ್ಲ ಅಂದ್ರೆ ಡಾಲ್ಡಾನು ಸಹ ಬಳಸಬಹುದು. ಬೆಣ್ಣೆ ನಾನಿಲ್ಲಿ ಹಸುವಿನ ಬೆಣ್ಣೆನ ಯೂಸ್ ಮಾಡ್ತಾ ಇಲ್ಲ, ಎಮ್ಮೆ ಬೆಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ವೈಟ್ ಕಲರ್ ಅಲ್ಲಿ ಇದೆ. ಹಸು ಬೆಣ್ಣೆ ತಗೊಂಡ್ರೆ ನೀವು ಯೆಲ್ಲೋಯಿಶ್ ಆಗಿರುತ್ತೆ, ಸ್ವಲ್ಪ ಹಳದಿ ಬಣ್ಣದಲ್ಲಿ ಇರುತ್ತೆ. ನೋಡಿ, 4 ಟೇಬಲ್ ಸ್ಪೂನ್ ಅಷ್ಟು ಬೆಣ್ಣೆನ ಹಾಕೋತಾ ಇದ್ದೀನಿ. 4 ಟೇಬಲ್ ಸ್ಪೂನ್ ಅಷ್ಟು ಬೆಣ್ಣೆಗೆ ನಿಮಗೆ 8 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಪುಡಿ ಬೇಕಾಗುತ್ತೆ. ಪುಡಿನ ನೀವು ತುಂಬಾನೇ ನುಣ್ಣಗೆ ಮಾಡ್ಕೋಬೇಕಾಗುತ್ತೆ ಸಕ್ಕರೆ ಪುಡಿನ. ಮೊದಲು ಬೆಣ್ಣೆನ ವಿಸ್ಕ್ ಮಾಡ್ಕೋಬೇಕು. ಸ್ವಲ್ಪ ವೆನಿಲಾ ಎಸೆನ್ಸ್ನ ಹಾಕೋತಾ ಇದ್ದೀನಿ ಫ್ಲೇವರ್ಗೋಸ್ಕರ. ಬೆಣ್ಣೆ ಸ್ಮೆಲ್ಲು ಬರದೆ ಚೆನ್ನಾಗಿ ವೆನಿಲಾ ಫ್ಲೇವರ್ ಬರಲಿ ಅನ್ನೋದಕ್ಕೋಸ್ಕರ ವೆನಿಲಾ ಎಸೆನ್ಸ್ನ ಹಾಕಿದ್ದೀವಿ. ಇದನ್ನು 5-10 ನಿಮಿಷ ಚೆನ್ನಾಗಿ ಬೀಟ್ ಮಾಡಬೇಕು. ನೀವು ಇದನ್ನು ಸ್ಪೂನಿಂದ ಸಹ ಬೀಟ್ ಮಾಡ್ಕೋಬೋದು. ಚೆನ್ನಾಗಿ 10 ನಿಮಿಷ ಬೀಟ್ ಮಾಡಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಕ್ವಾಂಟಿಟಿನೂ ಸ್ವಲ್ಪ ಜಾಸ್ತಿ ಆಗಬೇಕು. ಆ ರೀತಿ ಚೆನ್ನಾಗಿ ಬೀಟ್ ಮಾಡಬೇಕು, ಸ್ಟಿಫ್ ಆಗುತ್ತೆ. ಒಂದು ವೇಳೆ ಬೆಣ್ಣೆ ಕರಗ್ತಾ ಇದೆ ಅಂದರೆ ಫ್ರಿಡ್ಜಲ್ಲಿ ಇಟ್ಟು ನಂತರ ನೀವು ಇದನ್ನು ವಿಸ್ಕ್ ಮಾಡಬೇಕಾಗುತ್ತೆ. 10 ನಿಮಿಷ ವಿಸ್ಕ್ ಮಾಡಿದ್ದೀನಿ ನಾನು. ನಾವಿದಕ್ಕೆ ಈಗ ಸಕ್ಕರೆನ ಹಾಕ್ತಾ ಇದ್ದೀವಿ, ಸಕ್ಕರೆ ಪುಡಿನ ಹಾಕ್ತಾ ಇದ್ದೀವಿ. 2 ಸ್ಪೂನನ್ನು ಹಾಕಿ ಮಿಕ್ಸ್ ಮಾಡಿ ನಂತರ 2 ಸ್ಪೂನನ್ನು ಹಾಕಬೇಕು. ಒಂದೇ ಸತಿ ಪೂರ್ತಿಯಾಗಿ ಹಾಕೋದಕ್ಕೆ ಹೋಗಬೇಡಿ. ನೀವಿರೋಂಥ ಪ್ಲೇಸು ತುಂಬನೇ ಬಿಸಿಲಿದ್ರೆ ಅಲ್ಲಿ ಇದನ್ನು ಮಾಡಬೇಕಾದ್ರೆ ಕೆಳಗಡೆ ಐಸ್ ಕ್ಯೂಬ್ಸ್ನ ಹಾಕಿ ನಂತರ ಇನ್ನೊಂದು ಬೌಲಲ್ಲಿ ಬೆಣ್ಣೆನ ತಗೊಂಡು ಇಟ್ಟು ವಿಸ್ಕ್ ಮಾಡಬೇಕಾಗತ್ತೆ. ಬಿಸಿಲಿರುವಂಥ ಪ್ಲೇಸಲ್ಲಿ ನೀವು ಕ್ರೀಮ್ ಮಾಡಬೇಕಾದ್ರೆ ಕ್ರೀಮು ಮೆಲ್ಟ್ ಆಗುತ್ತೆ, ಅದಕ್ಕೋಸ್ಕರ ನೀವು ಈ ರೀತಿ ಮಾಡಬೇಕಾಗತ್ತೆ. ಚೆನ್ನಾಗಿ ವಿಸ್ಕ್ ಮಾಡಬೇಕು. ನೋಡಿ, ಈಗ ಮತ್ತೆ ನಾವಿಲ್ಲಿ 2 ಸ್ಪೂನನ್ನು ಹಾಕ್ತಾ ಇದ್ದೀವಿ ಸಕ್ಕರೆ ಪುಡಿನ. ಪುಡಿ ನೀಟಾಗಿ ಫೈನ್ ಪೌಡರ್ ಆಗಿರಬೇಕು, ಇಲ್ಲ ಅಂದರೆ ನಿಮ್ಮ ಕ್ರೀಮು ಚೆನ್ನಾಗಿರೋದಿಲ್ಲ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ 2 ಸ್ಪೂನ್ ಹಾಕಿ. ಇದೇ ರೀತಿ 8 ಸ್ಪೂನು ಶುಗರ್ ಪುಡಿನ ಹಾಕ್ತಾ ಇದ್ದೀವಿ, 8 ಸ್ಪೂನು ಸಕ್ಕರೆ ಪುಡಿನ ಹಾಕ್ತಾ ಇದ್ದೀವಿ. 2 ಸ್ಪೂನ್ ಹಾಕ್ತಾ ಮಿಕ್ಸ್ ಮಾಡ್ತಾ ಹೋಗ್ತಾ ಇದ್ದೀವಿ. ಕ್ರೀಮ್ ತುಂಬನೇ ಟೇಸ್ಟಿಯಾಗಿರುತ್ತೆ. ಇದನ್ನು ನೀವು ಡಾಲ್ಡಾಯಿಂದ ಹಾಲಿಂದ ಸಹ ಮಾಡ್ಬೋದು. ಆಲ್ರೆಡಿ ನನ್ನ ಚಾನಲಲ್ಲಿ ತುಂಬಾ ವೀಡಿಯೋಸ್ ಇದೆ ಕೇಕ್ ಕ್ರೀಮ್ನ ಯಾವ ರೀತಿ ಮಾಡೋದು ಅಂತ. ನೀವು ಇದನ್ನು ಮೊಟ್ಟೆಯಿಂದ ಸಹ ಮಾಡ್ಬೋದು, ಮೊಟ್ಟೆ ಬಿಳಿ ಭಾಗ ತೊಗೊಂಡು ತುಂಬ ಈಸಿಯಾಗಿ ಮಾಡ್ಬೋದು. ಆ ವೀಡಿಯೋಸ್ನ ಚೆಕ್ ಮಾಡಿ ನಿಮಗೆ ಯಾವ ಕ್ರೀಮು ಈಸಿ ಅನಿಸಿದ್ರೆ, ಸುಲಭ ಅನಿಸಿದ್ರೆ ಆ ಕ್ರೀಮ್ನ ನೀವು ಮಾಡಿ ಕೇಕ್ನ ಡೆಕೋರೇಟ್ ಮಾಡ್ಬೋದು. ನೋಡಿ, ಕ್ರೀಮ್ ಈಗ ಸ್ಟಿಫ್ ಆಗಿದೆ. ಒಂದು ವೇಳೆ ಮೆಲ್ಟ್ ಆಗ್ತಿದೆ ಅನಿಸಿದ್ರೆ ನೀವು 10 ನಿಮಿಷ ಫ್ರಿಡ್ಜಲ್ಲಿಟ್ಟು ನಂತರ ಡೆಕೋರೇಟ್ ಮಾಡಿ. ಕ್ರೀಮ್ ರೆಡಿಯಾಗಿದೆ, ಇದನ್ನು ಪಕ್ಕದಲ್ಲಿಡೋಣ. ಕ್ರೀಮ್ ಬೌಲ್ನ ಉಲ್ಟಾ ಮಾಡಿದ್ರೂ ಸಹ ಕೆಳಗೆ ಬೀಳ್ತಾ ಇಲ್ಲ ನೋಡಿ, ಇಷ್ಟು ಗಟ್ಟಿಯಾಗಿರಬೇಕು ಕ್ರೀಮು. ಈಗ ನಾವು ಕುಕ್ಕರ್ನ ತಣ್ಣಗಾಗೋದಕ್ಕೆ 30 ನಿಮಿಷ ಬಿಟ್ಟಿದ್ವಿ, ಅರ್ಧ ಗಂಟೆ ಪೂರ್ತಿಯಾಗಿ ಕೇಕು ತಣ್ಣಗಾಗಬೇಕು. ತಣ್ಣಗಾದ್ಮೇಲೇ ಡಿಮೋಲ್ಡ್ ಮಾಡಬೇಕು, ತಣ್ಣಗಾದ್ಮೇಲೇ ಕ್ರೀಮ್ನ ಹಚ್ಚಬೇಕು. ಕೇಕ್ನ ನೀವು ಮುಟ್ಟಿದ್ರೆ ತಣ್ಣಗಿದೆ ಅನ್ನಿಸ್ಬೇಕು, ಆವಾಗಲೇ ಕ್ರೀಮ್ನ ಹಚ್ಚಬೇಕು. ಯಾಕೆ ಅಂದರೆ ನಾವಿಲ್ಲಿ ಬೆಣ್ಣೆಯಿಂದ ಯೂಸ್ ಮಾಡಿರೋಂಥ ಕ್ರೀಮ್ನ ಹಚ್ಚುತ್ತಾ ಇದ್ದೀವಿ. ನಾರ್ಮಲ್ ಆಗಿ ಬೇರೆ ಕ್ರೀಮ್ ಹಚ್ಚಿದ್ರೂ ಅಷ್ಟೇ, ಕೇಕ್ ಪೂರ್ತಿಯಾಗಿ ತಣ್ಣಗಾದ್ಮೇಲೇ ಕ್ರೀಮ್ನ ಹಚ್ಚಬೇಕು, ಇಲ್ಲ ಅಂದರೆ ಕ್ರೀಮು ಮೆಲ್ಟ್ ಆಗಿಬಿಡುತ್ತೆ, ನೀವು ಡಿಸೈನ್ ಮಾಡೋದಕ್ಕೆ ಆಗೋದಿಲ್ಲ. ಈಗ ಚಾಕುವಿಂದ ಸೈಡ್ಸ್ ಎಲ್ಲ ರಿಮೂವ್ ಮಾಡಿದ್ಮೇಲೆ ಈ ರೀತಿ ಉಲ್ಟಾ ಮಾಡಿ ಮೇಲ್ಗಡೆ ಒಂದೆರಡು ಸತಿ ತಟ್ಟಿದ್ರೆ ಕೇಕ್ ಈಸಿಯಾಗಿ ಡಿಮೋಲ್ಡ್ ಆಗಿದೆ. ನೋಡಿ, ತುಂಬಾ ಸುಲಭವಾಗಿ ಸಾಫ್ಟ್ ಆ್ಯಂಡ್ ಸ್ಪಾಂಜಿ ಆಗಿರುವಂಥ ಕೇಕು ರೆಡಿಯಾಗಿದೆ. ಈ ಬೇಸಿಕ್ ಕೇಕ್ನ ನೀವು ಹಾಗೇ ತಿಂದುಬಿಡ್ಬೋದು, ಇದರ ಮೇಲೆ ಟೂಟಿ ಫ್ರೂಟಿ ಹಾಕು ಸಹ ನೀವು ಬಳಸ್ಬೋದು. ಟೀ ಟೈಮಲ್ಲಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಫಂಕ್ಷನಿಗೆ, ಯಾವುದಾದ್ರೂ ಬರ್ಡೇಗೆ ಅಥವಾ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಮಾಡೋದಾದರೆ ಕ್ರೀಮ್ನ ಬಳಸಿ ಡೆಕೋರೇಟ್ ಮಾಡ್ಬೋದು. ಈಗ ಈ ಕೇಕ್ನ ನಾವು ಡೆಕೋರೇಟ್ ಮಾಡೋಣ, ಬನ್ನಿ. ನಾನಿಲ್ಲಿ ಕೇಕ್ ಕ್ರೀಮ್ನ ಬಟರ್ ನೈಫಿಂದ ಹಾಕ್ತಾ ಇದ್ದೀನಿ. ಜಸ್ಟ್ ನೀವು ಚಾಕುವಿಂದ ಸಹ ಹಾಕ್ಬೋದು, ಸ್ವಲ್ಪ ಟೈಮ್ ತಗೊಳುತ್ತೆ. ಎಲ್ಲರಿಗೂ ಈಸಿ ಆಗಲಿ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಬಟರ್ ನೈಫ್ನ ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಕ್ರೀಮ್ನ ಪೂರ್ತಿಯಾಗಿ ಕೇಕ್ನ ಕವರ್ ಮಾಡಬೇಕಾಗುತ್ತೆ. ತುಂಬ ಸುಲಭವಾಗಿ ಮಾಡ್ಬೋದು, ಜಾಸ್ತಿ ಟೈಮು ತಗೊಳ್ಳೋದಿಲ್ಲ, ಹಾಗೆ ನೀಟಾಗಿ ಸ್ಪ್ರೆಡ್ ಆಗ್ತಿದೆ. ನೋಡಿ, ಎಮ್ಮೆ ಬೆಣ್ಣೆನ ಬಳಸಿರೋದ್ರಿಂದ ಇಲ್ಲಿ
ಕಲರ್ ಸಹ ವೈಟ್ ಆಗಿದೆ. ಅದೇ ನಂದಿನಿ ತುಪ್ಪನ ಅಥವಾ ಬೆಣ್ಣೆನ ಬಳಸಿದ್ರೆ ನೀವು ಯೆಲೋಯಿಶ್ ಆಗಿರುತ್ತೆ, ಅಷ್ಟೇ ಡಿಫ್ರೆನ್ಸು. ಎಲ್ಲ ಕಡೆನೂ ಇದೇ ರೀತಿ ಸ್ಪ್ರೆಡ್ ಮಾಡಬೇಕಾಗತ್ತೆ, ಹಚ್ಚಬೇಕಾಗತ್ತೆ. ಸೈಡ್ಸಿಗೂ ಸಹ ಪೂರ್ತಿಯಾಗಿ ಕವರ್ ಮಾಡ್ಕೋಬೇಕಾಗತ್ತೆ. ಕೇಕ್ ಸೈಡ್ಸಲ್ಲೂ ನಾನಿಲ್ಲಿ ಕ್ರೀಮ್ನ ಹಚ್ಕೋತಾ ಇದ್ದೀನಿ ನೋಡಿ. ಈ ರೀತಿ ಕ್ರೀಮ್ನ ಸುಲಭವಾಗಿ ನೀವು ಹಾಕಬೇಕಾಗತ್ತೆ ನೋಡಿ. ಈ ರೀತಿ ಪೂರ್ತಿ ಕೇಕ್ನ ಕವರ್ ಮಾಡಿ ಈಗ ಕೇಕು ರೆಡಿಯಾಗಿದೆ. ನೆಕ್ಸ್ಟ್ ಉಳಿದಿರೋಂಥ ಕ್ರೀಮಿಗೆ ನಾವಿಲ್ಲಿ ಸ್ವಲ್ಪ ಫುಡ್ ಕಲರ್ನ ಹಾಕೋತಾ ಇದ್ದೀವಿ. ನಿಮ್ಗೆ ಯಾವ ಕಲರ್ ಇಷ್ಟನೋ ಆ ಕಲರ್ನ ಹಾಕ್ಬೋದು. ನ್ಯಾಚುರಲ್ ಆಗಿ ಮನೇಲೇ ಫುಡ್ ಕಲರ್ನ ಯಾವ ರೀತಿ ಮಾಡೋದು ಅಂತ ನಾನು ಆಲ್ರೆಡಿ ತೋರಿಸಿದ್ದೀನಿ. ನಾನಿಲ್ಲಿ ಪಿಂಕ್ ಫುಡ್ ಕಲರ್ನ ಹಾಕಿದ್ದೀನಿ. ಫುಡ್ ಕಲರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಕ್ರೀಮಿಗೆ ಕಲರ್ನ ಮಿಕ್ಸ್ ಮಾಡಿ ಆಗಿದೆ. ಈಗ ನಾನಿಲ್ಲಿ ಪೈಪಿಂಗ್ ಬ್ಯಾಗ್ನ ಯೂಸ್ ಮಾಡ್ತಾ ಇದ್ದೀನಿ. ಪೈಪಿಂಗ್ ಬ್ಯಾಗ್ ಬದಲು ಹಾಲಿನ ಕವರ್ನ ಸಹ ಯೂಸ್ ಮಾಡ್ಬೋದು. ಮುಂದೆ ಭಾಗನ ಕಟ್ ಮಾಡಿ ನಂತರ ನಾನಿಲ್ಲಿ ಸ್ಟಾರ್ ನೋಸಲ್ನ ಹಾಕ್ತಾ ಇದ್ದೀನಿ. ನೋಸಲ್ನ ಹಾಕಿ ಈಗ ನಾವಿದನ್ನು ಈ ಕವರ್ನ ಗ್ಲಾಸಿಗೆ ಹಾಕೋಬೇಕಾಗತ್ತೆ. ಆಗ ನಿಮಗೆ ಕ್ರೀಮ್ನ ಹಾಕೋದಕ್ಕೆ ತುಂಬ ಸುಲಭ ಆಗುತ್ತೆ. ಈ ರೀತಿ ಗ್ಲಾಸಿಗೆ ಹಾಕಿ ನಂತರ ಇದರೊಳಗೆ ಕ್ರೀಮ್ನ ಹಾಕಿ ಫಿಲ್ ಮಾಡಿ. ತುಂಬ ಈಸಿಯಾಗಿ ಪೈಪಿಂಗ್ ಬ್ಯಾಗಿಗೆ ನೀವು ಕ್ರೀಮ್ನ ಹಾಕೋಬಹುದು ಈ ರೀತಿ ಮಾಡೋದ್ರಿಂದ. ಈಗ ಕ್ರೀಮ್ನ ಪೈಪಿಂಗ್ ಬ್ಯಾಗಿಗೆ ಹಾಕಿದ್ದಾಗಿದೆ. ಕೇಕ್ ಮೇಲೆ ಡೆಕೋರೇಟ್ ಮಾಡೋಣ ಬನ್ನಿ. ಕೇಕ್ ರೆಡಿಯಾಗಿದೆ ನೋಡಿ. ಈಗ ನಿಮಗೆ ಯಾವ ಡಿಸೈನ್ ಇಷ್ಟನೋ ಆ ಡಿಸೈನ್ನ ನೀವಿಲ್ಲಿ ಮಾಡ್ಬೋದು. ನಾನಿಲ್ಲಿ ಜಸ್ಟ್ ಸಿಂಪಲ್ಲಾಗಿ ಈ ಡಿಸೈನ್ನ ಮಾಡ್ತಾ ಇದ್ದೀನಿ ನೋಡಿ. ಇದೇ ರೀತಿ ಪೂರ್ತಿ ಕೇಕ್ನ ನಾನು ಡೆಕೋರೇಟ್ ಮಾಡ್ತಾ ಇದ್ದೀನಿ. ಈ ರೀತಿ ನೋಸಲ್ನ ನೀವು ಟೂತ್ಪೇಸ್ಟಿಂದ ಸಹ ಮಾಡೋದನ್ನ ನಾನು ನಿಮಗೆ ತೋರಿಸಿದ್ದೀನಿ. ಅಥವಾ ಮನೆಯಲ್ಲೇ ಇರೋವಂಥ ಇನ್ವಿಟೇಷನ್ ಕಾರ್ಡಿಂದ ಸಹ ನೀವು ಮಾಡ್ಬೋದು. ಗಟ್ಟಿಯಾಗಿರೋವಂಥ ಇನ್ವಿಟೇಷನ್ ಕಾರ್ಡನ್ನ ಬಳಸಿ ಈಸಿಯಾಗಿ ನೋಸಲ್ಸ್ನ ಮಾಡ್ಬೋದು. ಕಪ್ಸ್ ಬರುತ್ತಲ್ಲ, ಪೇಪರ್ ಕಪ್ಸ್ನ ಬಳಸಿ ಸಹ ನೀವು ಈ ನೋಸಲ್ಸ್ಗಳನ್ನು ಮಾಡ್ಬೋದು. ಬಟ್ ಆದರೆ ಟೂತ್ಪೇಸ್ಟಿಂದ ಮಾಡಿದ್ರೆ ನೀವು ಜಾಸ್ತಿ ದಿನ ಸ್ಟೋರ್ ಮಾಡಿ ಇಟ್ಕೋಬೋದು. ಈ ರೀತಿ ಪೂರ್ತಿಯಾಗಿ ನಾನು ಡಿಸೈನ್ನ ಮಾಡಿದ್ದೀನಿ. ಕೆಳಭಾಗದಲ್ಲೂ ಸಹ ನಾನು ಬಾರ್ಡರ್ಗೂ ಡಿಸೈನ್ನ ಮಾಡ್ತಾ ಇದ್ದೀನಿ. ಇದೇ ರೀತಿ ಡಿಸೈನ್ ಮಾಡಿ ಪೂರ್ತಿಯಾಗಿ ಕವರ್ ಮಾಡ್ತಾ ಇದ್ದೀವಿ. ಇದರ ಮೇಲೆ ಡೆಕೋರೇಷನ್ಗೆ ನಾನಿಲ್ಲಿ ಚಾಕೋ ಚಿಪ್ಸ್ನ ಬಳಸ್ತಾ ಇದ್ದೀನಿ. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಇದರ ಮೇಲೆ ಇದೇ ಕ್ರೀಮಿಂದ ನೀವು ನೇಮ್ನ ಸಹ ಬರಿಬೋದು. ನಾನಿಲ್ಲಿ ಚಾಕೋ ಚಿಪ್ಸಿಂದ ಡೆಕೋರೇಟ್ ಮಾಡ್ತಾ ಇದ್ದೀನಿ. ನೀವು ಸ್ಪ್ರಿಂಕಲ್ಸಿಂದ ಸಹ ಡೆಕೋರೇಟ್ ಮಾಡ್ಬೋದು ಅಥವಾ ನೇಮ್ಸ್ನ ಬರಿಬೋದು. ಯಾವುದೇ ರೀತಿ ಕ್ರೀಮ್ನ ಬಳಸದೆ ಸುಲಭವಾಗಿ ಯಾವ ರೀತಿ ಕೇಕ್ನ ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡಿದ್ದೀವಿ. ಈಗ ಕೇಕ್ನ ಕಟ್ ಮಾಡಿ ತೋರಿಸ್ತೀನಿ. ಎಷ್ಟು ಸಾಫ್ಟ್ ಆ್ಯಂಡ್ ಸ್ಪಾಂಜಿಯಾಗಿ ಕೇಕ್ ಬಂದಿದೆ ಅಂತ ನೀವಿಲ್ಲಿ ನೋಡ್ಬೋದು. ಕುಕ್ಕರ್ ಕೇಕ್ನ ನೀವು ಸುಲಭವಾಗಿ ಮನೆಯಲ್ಲೇ ಪ್ರಿಪೇರ್ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ರಜನಿ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತ ಮರಿಬೇಡಿ. ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಕೇಕ್ ಒಳಗೂ ಸಹ ತುಂಬಾ ಸಾಫ್ಟ್ ಆ್ಯಂಡ್ ಸ್ಪಾಂಜಿಯಾಗಿ ಬಂದಿದೆ ನೋಡಿ. ನಾನಿವಾಗ ಇದನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ನೀವು ಈ ಕೇಕ್ನ ಮಾಡ್ಬೋದು, ತುಂಬಾ ಸುಲಭವಾಗಿ ಕೇಕ್ನ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.